ನೋಡ್ರಪ್ಪ, ಎಟುಕಲ್ಲಾರದ ದ್ರಾಕ್ಷಿನ ಹುಳಿ ಅಂತಂತೇನೆ ರೀ. ಬಟ್ ನಾವಿವತ್ತು ಇಂಗ್ಲಿಷ್ ಅನ್ನೋ ದ್ರಾಕ್ಷಿನ ಎಟಕ್ಸ್ಕೊಂಡು ಕಿತ್ಕೊಂಡು ಇದು ಹುಳಿ ಅಂತ ಪ್ರೂವ್ ಮಾಡೋಣ. ಅಂದ್ರೆ ಇಂಗ್ಲಿಷ್ ಇಸ್ ಎ ಸ್ಟುಪಿಡ್ ಲ್ಯಾಂಗ್ವೇಜ್ ಯಾಕೆ ಅಂತ ನೋಡುವ ಇವತ್ತು. ಯಾರಾದ್ರೂ ಇಂಗ್ಲಿಷ್ ಪ್ರೊಫೆಸರ್ಸು ಲೆಕ್ಚರರ್ಸ್ ಇದ್ರೆ ಸೈಲೆಂಟಾಗಿ ಎದ್ದೋಗ್ಬಿಡಿ. ಮಾತೆತ್ತಿದ್ರೆ ಇಂಗ್ಲಿಷ್ ಡಿಕ್ಟೇಷನ್ ಬರ್ರಿ, ಇಂಗ್ಲಿಷ್ ಡಿಕ್ಟೇಷನ್ ಬರ್ರಿ. ಅಲ್ಲಲ್ಲೇ ಇಂಗ್ಲಿಷ್ ಬಡ್ಡೆ ತವ ನಿಮಗೆ ಸ್ಪೆಲ್ಲಿಂಗ್ ಕನ್ಸ್ಟ್ರಕ್ಟ್ ಮಾಡೋದು ಹೇಳ್ಕೊಟ್ಟವನ್ ಯಾವಂತ್ಲ. ಇಂಗ್ಲಿಷ್ನಲ್ಲಿ ಒಂದು ಪದ ಅದೇ ಗುರು, ಕ್ಯೂ ಅಂತ. ಏನಪ್ಪ ಕ್ಯೂ ಅಂದ್ರೆ? ಸರತಿ ಸಾಲಿನಲ್ಲಿ ನಿಲ್ಲು. ಅದು ಸ್ಪೆಲ್ಲಿಂಗ್ ಏನ್ ಬರಬೇಕಾಗಿತ್ತು? ಕ್ಯೂ ಅಂತ ಬರ್ತಿದ್ರ ಆತಿರ್ಲಿಲ್ವೋ? ಕ್ಯೂ ಯು ಇ ಯು ಇ ಅಂತೆ. ಅಲ್ಲಲ್ಲೇ ಬಡ್ಡೆ ತವ ಅದನ್ನೇನು ಕ್ಯೂ ಅಂತ ಓದ್ಬೇಕಾ ಇಲ್ಲ ಕ್ವಯ್ಯೋ ಅಂತ ಓದ್ಬೇಕಾ? ಅಲ್ಲಲ್ಲೇ ಸಿಂಪಲ್ ಆಗಿ ಕ್ಯೂ ಅಂತ ಒಂದ್ ಲೆಟರ್ ಇತ್ತು ತಾನೆ, ಅದೊಂದೇ ಲೆಟರ್ ಇದ್ದಿದ್ರ ಆತಿರ್ಲಿಲ್ವಾ? ಕ್ಯೂ ಸ್ಪೆಲ್ಲಿಂಗ್ ನಲ್ಲಿ ನಾಲ್ಕೈದು ಅಕ್ಷರ ಎಕ್ಸ್ಟ್ರಾ ಬ್ರೇಕ್ ನಮ್ನ ಕ್ಯಾಮ್ ಗೆಟವು ಅನ್ಕೊಂಡಿದ್ದೀರೇನೋ? ಮ್ಯಾನ್ ಗೆಟವ ಸುಮ್ಮನೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾರಪ್ಪ. ನೆಕ್ಸ್ಟ್ ದಿನ ಬಳಕೆ ಇಂಗ್ಲಿಷ್ ನ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋಣ. ಮೊದಲನೆಯದಾಗಿ ನೆಗಡಿ. ನೆಗಡಿನ ಇಂಗ್ಲಿಷ್ ಅಲ್ಲಿ ಏನಂತಾರಪ್ಪ? ರನ್ನಿಂಗ್ ನೋಸ್ ಅಂತೆ. ಏನ್ರಲ್ಲ ಬಡ್ಡೆ ತವ ರನ್ನಿಂಗ್ ನೋಸ್ ಅಂದ್ರೆ ನನ್ ಮೂಗ್ ಯಾವಳಿಂದೇನ ಓಡತೈತೆ ಅಂತ. ಯಾವ ಸಿಂಗ ರನ್ನಿಂಗ್ ನೋಸ್? ಮೂಗಲ್ ನೀರ್ ಬತ್ತಿದ್ರೆ ರನ್ನಿಂಗ್ ನೋಸ್, ಕಣ್ಣಲ್ಲಿ ನೀರ್ ಬತ್ತಿದ್ರೆ ರನ್ನಿಂಗ್ ಐಸ್. ಹಂಗಾದ್ರೆ ನೀರ್ ಸುರಿತಿರೋ ಪ್ಯಾಡ್ಗಳೆಲ್ಲ ರನ್ ಆಯ್ತಾವೆ ಅಂತ ನೀವ್ ಹೇಳ್ತಿರೋದು? ಅಯ್ಯೋ ಅಯ್ಯೋ, ನಿಮ್ ಮನೆ ಕಾಯೋಗ. ಮೂಗಲ್ ನೀರ್ ಬಂದ್ರೆ ರನ್ನಿಂಗ್ ನೋಸ್, ಸೂಸು ಬಂದ್ರೆ ಏನ್ ರನ್ನಿಂಗ್ ಅಂತೀರೋ? ಅಶ್ಲೀಲ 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 ಭಾಷೆ ನಿಮ್ ಇಂಗ್ಲಿಷ್. ನೆಕ್ಸ್ಟ್ ನೆಕ್ ಟೈ. ನೆಕ್ ಟೈಗೆ ಕನ್ನಡದಲ್ಲಿ ಏನಂತಾರಪ್ಪ? ಬ್ರಾ ನೆಕ್ ಅಂದ್ರೆ ನೆಕ್ಕದು, ಟೈ ಅಂದ್ರೆ ಕಟ್ಟದು. ಸೊ ನೆಕ್ ಟೈ ಅಂದ್ರೆ ನೆಕ್ ಬಿಟ್ ಕಟ್ಟದು. ಥೂ ಬಿಟ್ಟಿದೆ, ನನಗಿಂತ ತರಲೆ ಎದ್ದೋಗಿದ್ಯಲ್ಲೋ. ಸಹವಾಸ ದೋಷ, ಸಹವಾಸ ದೋಷ. ಆಕ್ಚುಲಿ ನೆಕ್ ಟೈಗೆ ಕನ್ನಡ ವರ್ಡ್ ಇಲ್ಲ ಅನ್ಸುತ್ತೆ, ಅದಕ್ಕೆ ನಾವೇ ಒಂದು ಹೊಸ ಕನ್ನಡ ವರ್ಡ್ ಕಂಡಿಡಿಯೋಣ. ನೆಕ್ ಟೈ ಅಂದ್ರೆ ಕತ್ತಿನ ಪುಟುಗೋಸಿ ಬರ್ಕಲಿ. ಬಿಕಾಸ್ ಟೈ ಕೂಡ ಪ್ರೈವೇಟ್ ಟಿವಿ ರಂಗಣ್ಣನವರ ಫೇವರಿಟ್ ಬಟ್ಟೆ ಆದ ಲಂಗೋಟಿ ತರನೇ ಕಾಣಿಸುತ್ತೆ ನೋಡ್ಲಿಕ್ಕೆ. ಬಟ್ ಟೈ ಕತ್ತನ್ನ ಮುಚ್ಚುತ್ತೆ, ಲಂಗೋಟಿ ಏನನ್ನ ಮುಚ್ಚುತ್ತೆ ಅಂತ ಸೆನ್ಸಾರ್ ಮಾಡಲಾಗಿದೆ. ಯಾರಾದ್ರೂ ನೋಡಕ್ ಚೆನ್ನಾಗಿದ್ರೆ ಹುಡುಗಿರು ಯು ಆರ್ ಸೋ ಹಾಟ್ ಅನ್ನೋದಂತೆ. ಸೊ ಹಾಟ್ ಅಂದ್ರೆ ಬಿಸಿ. ನೀನ್ ಬಿಸಿ ಬಿಸಿ ಆಗಿದ್ಯಾ ಕಣ ಮೀ ಅಂತ ಹೇಳಕ್ಕಾಯ್ತದ? ಲೇ ಬೆಪ್ ನನ್ ಮಕ್ಳ ಬಿಸಿ ಬಿಸಿ ಇರಕೋಳೆನ್ ಹುಡುಗಿನ ಇಲ್ಲ ಬೆಣ್ಣೆ ದೋಸೆನ? ಲೇ ಬಡ್ಡಿದೆ ಯಾಕ್ ಬಿಸಿ ಬಿಸಿ ಅದ್ ನೋಡ್ಲ ಅಮ್ಮನ್ ಮೈ? ಏ ಪಾಪ ಜ್ವರ ಗಿರ ಬಂದದೇನೋ? ಆಮೇಲೆ ಹುಡುಗಿರ್ನ ಸ್ವೀಟ್ ಹಾರ್ಟ್ ಅನ್ನೋದಂತೆ. ಆ ಹುಡುಗಿ ಹೃದಯ ನೀನ್ ಯಾಕ್ಲ ಟೆಸ್ಟ್ ಮಾಡಕ್ ಹೋಗಿದ್ದೆ ಸೀಗತ ಕಾರ ಅದ ಅಂತ? ಅಥವಾ ಹಾರ್ಟ್ ಎಲ್ಲ ಸೀಸಿಗಿರಕ್ ಸಕ್ಕರೆ ರೋಗ ಬಂದದಂತೆ? ಇಲ್ಲ, ಒಂದೊಂದ್ಸಲ ಏನೋ ಸರ್ಪ್ರೈಸಿಂಗ್ ವಿಷಯಗಳು ನಡೆದಾಗ ಹೋಲಿ ಶಿಟ್ ಅಂತಾರಂತೆ. ಹೋಲಿ ಅಂದ್ರೆ ಪವಿತ್ರ, ಶಿಟ್ ಅಂದ್ರೆ ಕಕ್ಕ, ಅಂದ್ರೆ ಪವಿತ್ರ ಕಕ್ಕ ಅಂತ. ಯಾರ್ದ್ಲ ಅಷ್ಟೊಂದು ಪವಿತ್ರವಾಗಿರೋ ಶಿಟ್ಟು ಲೇ? ಆಲ್ ರೈಟ್, ಮುಂದಕ್ಕೆ ಹೋಗೋಣ, ಕವರ್ ಮಾಡೋ ತುಂಬಾ ಇದೆ. ನೆಕ್ಸ್ಟ್ ಇರ್ಲಾರ್ದವ್ರು ಇರುವೆ ಬಿಟ್ಕೊಂಡ್ರು ಅನ್ನಂಗೆ ಸುಮ್ ಸುಮ್ನೆ ಒಂದೊಂದು ಲೆಟರ್ನ ಎಕ್ಸ್ಟ್ರಾ ಸೇರ್ಸೋದು ಇಂಗ್ಲಿಷ್ ವರ್ಡ್ಗಳು ವಿತೌಟ್ ಎನಿ ರೀಸನ್. ರೀಸನ್ ಇರಲ್ಲ ಅದಕ್ಕೆ. ಸ್ಪೆಲ್ಲಿಂಗ್ ಏನು? ಕೆ ಎನ್ ಐ ಎಫ್ ಇ, ಬೈ ಬಿಟ್ ಹೇಳೋದಂಗೆ ನೈಫ್ ಅಂತ. ಹಂಗಿದ್ಮೇಲೆ ಕೆ ಯಾಕ್ರೋ ಬಂತಿ ಸ್ಪೆಲ್ಲಿಂಗ್ ನಲ್ಲಿ? ಅಲ್ಲ ಯಾಕ್ರೋ ಸೈಲೆಂಟ್ ಆಗೈತೆ? ಯಾವಾಗನ ಎನ್ ಇಂದ ಕೆ ಬರ್ಲಿ ಕೆ ಸೈಲೆಂಟ್ ಆಗಿದ್ ಬಿಡ್ತದಂತೆ. ಯಾಕೆ ಕೆ ಎನ್ ಕಂಡ್ರೆ ಕೆ ಗೆ ಬೈಯನ? ಅಥವಾ ಎನ್ ಕೆನ ಎಂಟಿನ ಎಂಟಿ ನೋಡ್ಬಿಟ್ಟು ಎದ್ರ ಕಣ್ ಮುಚ್ಕೊಂಡ್ ಕೂತವನ? ಏನ್ ಕತೆ, ಒಂದ್ ಚೂರನ ಬೈ ಬಿಟ್ ಬುಗ್ಳಿ. ಕೆ ಎನ್ ಓ ಡಬ್ಲ್ಯೂ ನೋ ಅಂತೆ, ಕೆ ಎನ್ ಇ ನಿ ಅಂತ, ಎಲ್ಲಾದ್ರಲ್ಲೂ ಕೆ ಸೇರ್ಸಿದ್ಯಾಕೆ ಅದನ್ನ ಸೈಲೆಂಟ್ ಆಗಿ ಬಾಯಿ ಮುಚ್ಚಿ ಕೂರ್ಸಿರೋದ್ ಯಾಕೆ? ಈ ತರ ಕೆಲ್ಸಕ್ ಬಾರದ ಕೆಲ್ಸಗಳನ್ನ ಇಂಗ್ಲಿಷ್ ನೋಡ್ಬಿಟ್ಟು ಬೇರೆ ಯಾರು ಮಾಡಕ್ ಸಾಧ್ಯವೇ ಇಲ್ಲ. ಬಿ ಓ ಯು ಬಿ ಟಿ ಡೌಟ್ ಅಂತೆ, ಬಿ ಆಕ್ಸೈಲೆಂಟ್ ಬಂದ್ಬಿಡ್ತು. ಸ್ಪೆಲ್ಲಿಂಗ್ ಇರೋದೆ ಒಂದು, ಬಾಯಲ್ಲಿ ಹೇಳೋದೆ ಇನ್ನೊಂದು, ಕಲಿಯುವುದು ಹೇಗೋ ಕಾಣೆ ಪದ್ಮಾವತಿ ಪತಿ. ಪದ್ಮಾವತಿ ಪತಿ ತಿರುಪತಿ ಶ್ರೀ ವೆಂಕಟಾಚಲಪತಿ. ಲೇ ನನ್ ಮಕ್ಳರ ಇನ್ಮೇಲೆ ಎಲ್ಲಾ ಸ್ಪೆಲ್ಲಿಂಗ್ ಗಳನ್ನ ಸೇರ್ಸ್ಕೊಂಡು ಹೇಳ್ತೀನಿ ನಾನು. ಸೈಲೆಂಟ್ ಗಿಲೆಂಟ್ ಯಾವ್ದು ಬಿಡಲ್ಲ, ನಮ್ಗೂ ಸಾಕಾಗ್ಬಿಟ್ಟೈತಿ ರೂಲ್ಸ್ ಎಲ್ಲ ಜ್ಞಾಪಕ ಇಟ್ಕೊಂಡ್ಬಿಟ್ಟು. ಡಿ ಓ ಯು ಬಿ ಟಿ ಏನು? ಡೌಬಿಟ್. ಕೆ ಎನ್ ಐ ಎಫ್ ಏನು? ನೈಫ್. ಕೆ ಎನ್ ಓ ಡಬ್ಲ್ಯೂ ಕ್ನೋ. ಕೆ ಎನ್ ಇ ಕ್ನಿ. ಪಿ ಎಸ್ ವೈ ಸಿ ಎಸ್ ಓ ಎಲ್ ಓ ಜಿ ವೈ ಪಿಸ್ಕಾಲಜಿ. ಹಾಳಾಗೋಗ್ರಿ, ನನ್ ಮಕ್ಳರ ಇಂಗ್ಲಿಷ್ ಹಾಳು ಮಾಡಕ್ಕೆ ನಾನು ಹೊಟ್ರದು. ನೆಕ್ಸ್ಟ್ ಹೆಂಗಿದ್ಯಪ್ಪ ಅನ್ನಕ್ಕೆ ವಾಟ್ಸಪ್ ಅಂತೆ. ವಾಟ್ಸಪ್ ಅಂದ್ರೆ ಏನಪ್ಪ? ಮೇಲ್ ಏನದೆ ಅಂತ ಬಡೇತದೆ. ನಾನ್ ಯಾಕ್ಲೆ ಹೇಳ್ಬೇಕು ನಿನ್ಗೆ ಮೇಲ್ ಏನದೆ ಅಂತ? ಕಣ್ಕಾಣಲ್ವಾ ನಿನ್ಗೆ, ನೀನೇ ನೋಡ್ಕೋಬೇಕಾದ್ರೆ. ಬಂದ್ಬಿಟ್ಟ ಇಲ್ಲಿ ವಾಟ್ಸಪ್ ವಾಟ್ಸಪ್ ಅಂತ ಸಬ್ಬಗಿ ಸೊಪ್ಪದ್ ಬಾಯಲ್ಲಿ ಬೊಂಡ ಮಾಡ್ಕಂತೀನಿ ನೀವಂತೆ ನನ್ನ ಮಗನೇ. ಇನ್ನೇನ್ ಲೈಕ್ ಆಯ್ತು, ಮೇಲ್ಗಡೆ ಸೀಲಿಂಗ್ ಇರ್ತದೆ, ಸೀಲಿಂಗ್ ಕೆಳಗಡೆ ಸೀಲಿಂಗ್ ಫ್ಯಾನ್ ಇರ್ತದೆ, ಸೀಲಿಂಗ್ ಮೇಲ್ಗಡೆ ಆಕಾಶ ಇರ್ತದೆ, ಅದನ್ನ ನೀನ್ ನನ್ ವಾಟ್ಸಪ್ ಅಂತ ಕೇಳೋದು? ಏನ್ ತಿಂದ್ ಗಾಂಚಲಿ ನಂಗೆ ನಿಂಗೆ? ಬ್ರೋ ಕಾಮ್ ಡೌನ್, ಬ್ರೋ ಕಾಮ್ ಡೌನ್. ಬ್ರೀದ್ ಇನ್ ಬ್ರೀದ್ ಔಟ್, ಬ್ರೀದ್ ಇನ್ ಬ್ರೀದ್ ಔಟ್. ನೆಕ್ಸ್ಟ್ ಇನ್ನೊಂದ್ ಕಾಮನ್ ಡೈಲಿ ಯೂಸ್ ಮಾಡೋ ಸೆಂಟೆನ್ಸ್, ಇಬ್ರು ಹೊರಗಡೆ ಹೋಗಿ ಸಮಯ ಸ್ಪೆಂಡ್ ಮಾಡೋಣ ಅನ್ನೋದಕ್ಕೆ ಲೆಟ್ಸ್ ಹ್ಯಾಂಗ್ ಔಟ್ ಅಂತೆ.
ಹ್ಯಾಂಗ್ ಅಂದ್ರೇನು ನೇತಾಕೋ ಅಂತ, ಔಟ್ ಅಂದ್ರೇನು ಹೊರಗಡೆ ಅಂತ, ಲೆಟ್ಸ್ ಹ್ಯಾಂಗ್ ಔಟ್ ಅಂದ್ರೇನು ಇಬ್ರು ಹೊರಗಡೆ ಹೋಗಿ ನೇತಾಕೊಂಬಿಡೋಣ ಅಂತ ಹೇಳದ್ನಲ್ರಿ. ಲಾಜಿಕ್ ಇಲ್ಲದ ಲ್ಯಾಂಗ್ವೇಜ್, ಅವ್ರಿವ್ರ ದೇಶ ನುಗ್ಗದು ಲೂಟಿ ಹೊಡಿಯೋದು ಇಷ್ಟೇ ಅವ್ರು ಮಾಡ್ಕೊಂಡಿರೋದು. ಸರಿ, ಫ್ರೆಂಡ್ಗಳ್ದೆಲ್ಲ ಮೀಟ್ ಆಯ್ತು, ಇನ್ನೇನು ಮನೆಗೆ ಹೋಗಬೇಕು ಅನ್ನುವಾಗ ನಾವು ಹೇಳೋದೇನು, ಅವಾಗವಾಗ ಕಾಲ್ ಮಾಡಪ್ಪ ಮರ್ತಿರ್ತ್ಬಿಟ್ಯಾ ಅಂತ ಹೇಳ್ತೀವಿ ಕನ್ನಡದಲ್ಲಿ. ಅದನ್ನ ಇಂಗ್ಲೀಷ್ನವ್ರು ಏನಂತಾರೆ, ಕೀಪ್ ಇನ್ ಟಚ್ ಅಂತೆ. ಅಂದ್ರೆ ಯಾವಾಗ್ಲೂ ಟಚ್ ಮಾಡ್ಕೊಂಡೇ ಇರು ಅಂತ. ಕೀಪ್ ಇನ್ ಟಚ್ ಅಂದ್ರೆ ಯಾವಾಗ್ಲೂ ಅಂಟ್ಕೊಂಡು ಮುಟ್ಟಿಸ್ಕೊಂಡೇ ಇರಪ್ಪ ಅವನ್ನ, ಬಿಟ್ಟೋಬೇಡ, ಯಾವಾಗ್ಲೂ ಟಚ್ ಮಾಡ್ಕೊಂಡೇ ಇರು. ನೆಕ್ಸ್ಟ್, ಕನ್ನಡದಲ್ಲಿ ನೀನೇನ್ ತಮಾಷೆ ಮಾಡ್ತಿದ್ಯಾನಪ್ಪ ಅಂತ ಕೇಳ್ತೀವಿ ನಾವು ಕೋಪ ಬಂದಾಗ ಕೆಲ್ವೊಂದ್ಸಲ. ಅದನ್ನ ಇಂಗ್ಲೀಷ್ನವರು ಆರ್ ಯು ಕಿಡ್ಡಿಂಗ್ ವಿತ್ ಮೀ ಅನ್ನೋದಂತೆ. ಸೀರಿಯಸ್ಲಿ ಮ್ಯಾನ್, ಇದಕ್ಕಿಂತ ವರ್ಸ್ಟ್ ಪ್ರೇಸ್ ನ ನೋಡೇ ಇಲ್ಲ. ಆರ್ ಯು ಅಂದ್ರೆ ನೀನು, ಕಿಡ್ಡಿಂಗ್ ಮಕ್ಳುಗಳು, ವಿತ್ ಮೀ ನನ್ ಜೊತೆ ಅಂದ್ರೆ ನೀನ್ ನನ್ ಜೊತೆ ಮಕ್ಳು ಮಕ್ಕಳಾಟ ಆಡ್ತಿದ್ಯಾ ಅನ್ನೋ ಕೋದೆ ಕಂಡ್ರಪ್ಪ. ಏನೇನೋ ಥಿಂಕ್ ಮಾಡಬೇಡಿ, ಅಶ್ಲೀಲ ಅಶ್ಲೀಲ. ಇವಾಗ ಲೆಟರ್ ಸಿ ಬಗ್ಗೆ ಒಂಚೂರು ಮಾತಾಡ್ಬೇಕು. ದೊಡ್ಡ ಕಿಲಾಡಿ ನನ್ನ ಮಗನ್ ಸಿ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಒಂದ್ಸಲ ಖ ಪ್ರೊನೌನ್ಸ್ ಮಾಡುತ್ತೆ, ಒಂದ್ಸಲ ಸ ಪ್ರೊನೌನ್ಸ್ ಮಾಡುತ್ತೆ, ಇನ್ನೊಂದ್ಸಲ ಒಂದೇ ವರ್ಡ್ ನಲ್ಲಿ ಖ ಸ ಎರಡನ್ನೂ ಮಾಡಿಬಿಡುತ್ತೆ. ಸಿ ಎ ಟಿ ಕ್ಯಾಟ್, ಓಕೆ. ಬಟ್ ಓ ಸಿ ಇ ಎ ಎನ್ ಓಷನ್ ಅಂತೆ. ಕಾನು ಬಿಟ್ಟ ಸಾನು ಬಿಟ್ಟ ಶಾಗ್ ಬಂದ್ಬಿಟ್ಟ. ಲೇ ಸಿ ಬಡೆತ್ತದೆ, ನೀನೇನ್ ಮೆಂಟ್ಲು ನನ್ ಮಗ, ನಾ ಹೆಂಗ್ ಬೇಕು ಹಂಗೆ ಪ್ರೊನೌನ್ಸ್ ಮಾಡಕ್ಕೆ. ಲೈಕ್ ಗೋಸಂಬೆ ಗೋಸಂಬೆ ಆಡ್ದಂಗ್ ಅಂತಲ್ಲು. ಅಲ್ಲ, ಈ ಸಿ ಅಂತ ಮಿಟಕ್ಲಾಡಿ ಅಂದ್ರೆ ಪೆಸಿಫಿಕ್ ಓಷನ್, ಪಿ ಎ ಸಿ ಐ ಎಫ್ ಐ ಸಿ ಓ ಸಿ ಇ ಎ ಎನ್. ಪೆಸಿಫಿಕ್ ಓಷನ್ ನಲ್ಲಿ ಖ ಸ ಶ ಮೂರನ್ನು ಪ್ರೊನೌನ್ಸ್ ಮಾಡ್ಬೇಕು. ಎಣ್ಣೆಕ್ಲಿಗಿಂತ ಜಾಸ್ತಿ ಮೂಡ್ ಸ್ವಿಂಗ್ ಆಗ್ತದೆ ಈ ಸಿಗೆ ಅನ್ಸುತ್ತಪ್ಪ. ಸೆಕೆಂಡ್ ವರ್ಡು ಎಂ ಇ ಮೀ. ಎಂ ಇ ಮೀ ಆದ್ಮೇಲೆ ಎಂ ಇ ಎಂ ಇ ಏನಾಗ್ಬೇಕು? ಮೀ ಮೀ ಆಗ್ಬೇಕಾಗಿತ್ತಾನೆ? ಮೀ ಮೀನು ಅಲ್ಲ, ಇಟ್ಲಂಗ್ ಮೆಮೇನು ಅಲ್ಲ, ಮೀಮ್ ಅಂತೆ. ಯಾವ ಸೀಮೆ ಮೀಮು? ಎಲ್ಲ ಸಿಂಗ ಬಂತು ಮೀಮು ಅಂತ. ಏನ್ ಲಾಜಿಕ್ ಐತ ಅದ್ರಲ್ಲಿ ಅಂತ. ಅಲ್ಲ ರೀ, ಈ ತರ ಎಷ್ಟು ವರ್ಡ್ಗಳವೆ ಎಷ್ಟು ಅಂತ ಹೇಳೋದು. ಬಿ ವೈ ಬೈ ಆದ್ಮೇಲೆ ಬಿ ಎ ಬಿ ವೈ, ಬೇ ಬಿ ಯಾಕಾಯ್ತು, ಬೇ ಬೈ ಯಾಕಾಗ್ಲಿಲ್ಲ. ಅಲ್ಲ ಜಸ್ಟ್ ಇಮ್ಯಾಜಿನ್, ಇದು ಬೇ ಬೈ ಆಗಿದ್ರೆ ಜಸ್ಟಿನ್ ಬೀಬರ್ ಬೇ ಬಿ ಸಾಂಗ್ ಹೆಂಗಿರೋದು? ಐ ನೋ ಯು ಲವ್ ಮೀ, ಐ ನೋ ಯು ಕೇರ್, ಅದ ಟೈಟಲ್ ರೆಂಡೀಷನ್ ಇದೆಯಲ್ಲ. ಬೇಬಿ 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 ಲೈಕ್, ಇದ್ರಲ್ಲಿ ಬೇಬಿನ ಬೇ ಬೈ ಅಂತ ರಿಪ್ಲೇಸ್ ಮಾಡಿದ್ರೆ ಬೇ ಬೈ ಬೇ ಬೈ ಬೇ ಬೈ ಲೈಕ್ ಬೇ ಬೈ ಬೇ ಬೈ ಬೇ. ಹಾಡು ಕೇಳಿಸ್ಕೊಂಡಿದ ತಕ್ಷಣ ಹುಡುಗಿ ಬಾಯ್ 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 ಓಲೆ ಬಾಯ್ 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 ಅಂತ ಹೇಳಿ ಹೊಂಟ್ಬಿಟ್ಟಿರೋಳು. ನೆಕ್ಸ್ಟ್ ಕ್ಯಾಟಗರಿ ಹೋಮೋನಿಮ್ಸ್. ಅಂದ್ರೆ ಪ್ರೊನೌನ್ಸಿಯೇಷನ್ ಸಿಮಿಲರ್ ಅಂತೆ, ಸ್ಪೆಲ್ಲಿಂಗ್ಗಳು ಸಿಮಿಲರ್ ಅಂತೆ, ಆದ್ರೆ ಅರ್ಥ ಮಾತ್ರ ಬೇರೆ ಬೇರೆ ಅಂತೆ. ಫಾರ್ ಎಕ್ಸಾಂಪಲ್, ಬ್ಯಾಟ್ ಬ್ಯಾಟ್ ಅಂದ್ರೆ ಬಾವಲಿನು ಅಂತೆ, ಬ್ಯಾಟ್ ಅಂದ್ರೆ ಕ್ರಿಕೆಟ್ ಬ್ಯಾಟ್ ಅಂತೆ. ಕುಡುಕ್ ನನ್ ಮಕ್ಳ, ನಿಮ್ಗೆ ಎರಡು ಬೇರೆ ಬೇರೆ ವರ್ಡ್ ಸಿಗ್ಲೇ ಇಲ್ವಾ? ಬಾವಲಿಗೂ ಬ್ಯಾಟ್ಗೂ ಇಂಗ್ಲೆಂಡ್ ಅನ್ನೋದು ಬಿಟ್ಬಿಟ್ಟು ಮಂಗ್ಲೆಂಡು ಅಂತ ಇಕ್ಕಳ್ರೆ ಹೆಸರ ಕಪಿಗಳ. ಲೆಫ್ಟ್ ಅಂದ್ರೆ ಎಡ ಅಂತಾನು ಆಯ್ತದಂತೆ, ಲೆಫ್ಟ್ ಅಂದ್ರೆ ಬುಡ್ ಬುಡು ಅಂತಾನು ಆಯ್ತದಂತೆ. ಇನ್ ಕೆಲವು ವರ್ಡ್ಗಳು ಸಿಮಿಲರ್ ಸ್ಪೆಲ್ಲಿಂಗ್ ಅಂತೆ, ಬಾಯ್ ಬುಟ್ ಹೇಳದ್ ಪ್ರೊನೌನ್ಸಿಯೇಷನ್ ಮಾತ್ರ ಬೇರೆ ಬೇರೆ ತರ ಅಂತೆ. ಟಿ ಇ ಎ ಆರ್ ಟಿಯರ್ ಅಂದ್ರೆ ಕಣ್ಣೀರು, ಅದೇ ಟಿ ಇ ಎ ಆರ್ ಇನ್ನೊಂದ್ ಕಡೆ ಬರೆದ್ರೆ ಟೇರ್ ಅಂತೆ, ಅಂದ್ರೆ ಹರ್ದಾಕು ಅಂತ. ನನ್ ಮಕ್ಳ ಫಸ್ಟ್ ಹಿಂಗ್ ಎಲ್ಲ ರೂಲ್ ಬರ್ದಿದಿರಲ್ಲ, ಆ ರೂಲ್ ಬುಕ್ ನ ಹರ್ದಾಕ್ಬೇಕು. ಆರ್ ಇ ಎ ಡಿ ರೀಡ್ ಅಂತೆ, ಅದ್ ಪಾಸ್ಟ್ ಟೆನ್ಸ್ ಹೋದ್ಮೇಲೆ ರೆಡ್ ಆಗೋಯ್ತದಂತೆ, ಸ್ಪೆಲ್ಲಿಂಗ್ ಮಾತ್ರ ಹಂಗೆ ಇರ್ತದಂತೆ. ಏನ್ ಎಣ್ಣೆ ಹೊಡ್ಕೊಂಡ್ ಬರೋದ್ರೆ ಅಂದ್ರೆ ಈ ರೂಲ್ ನೆಲ್ಲ. ಟಿ ಎಚ್ ಇ ಐ ಆರ್ ನು ದೇರು, ಟಿ ಎಚ್ ಇ ಆರ್ ಏನು ದೇರು, ಯಾವ ದೇರ್ ನೆಲ್ಲ ಹಾಕ್ಬೇಕು ಅಂತಾನೆ ಗೊತ್ತಾಗಲ್ವಲ್ರೋ. ದರ್ವೇಸಿಗಳ ನೆಟ್ ಭಾಷೆ ಮಾಡ್ರಿ ಫಸ್ಟ್. ಏನೇ ಆಗ್ಲಿ ಗುರು, ಕನ್ನಡನೇ ಬೆಟರು. ಬರ್ದಿದ್ದ ಹಾಗೆ ಓದೋದು, ಓದಿದ ಹಾಗೆ ಬರೆಯೋದು. ಇದ್ದಂಗೆ ಹೇಳ್ತೀವಿ, ಇದ್ದಂಗೆ ಬರೀತೀವಿ. ಏನ್ ಗೊತ್ತಾ ಗುರು, ಕಳ್ಳರ್ಗಳಿಗೆ ಒರಿಜಿನಾಲಿಟಿ ಇರಲ್ಲ. ಮೂರ್ನಾಲ್ಕು ಭಾಷೆಯಿಂದ ಕದ್ಬಿಟ್ಟು ಒಂದ್ ಲ್ಯಾಂಗ್ವೇಜ್ ಮಾಡಿದ್ರೆ ಹಿಂಗೆ ಆಗೋದು. ಜರ್ಮನ್ನು, ಫ್ರೆಂಚು, ಗ್ರೀಕು, ಲ್ಯಾಟಿನ್ ನಾಲ್ಕು ಭಾಷೆ ಎತ್ಕೊಂಡು ಇಂಗ್ಲಿಷ್ ಮಾಡೋರೆ, ಇನ್ನೆಲ್ಲ ಆಸಿಂದ ಬರ್ತದೆ ಒರಿಜಿನಾಲಿಟಿ. ಒಂಚೂರು ಇಂಗ್ಲಿಷ್ ಹಿಸ್ಟ್ರಿ ತೆಗೆದು ನೋಡಿ, ಬರೀ 1300 ವರ್ಷದ ಹಿಸ್ಟ್ರಿ ಅಷ್ಟೇ. ನಿಮಗ್ ಗೊತ್ತಿಲ್ಲ, ಇಂಡೈರೆಕ್ಟ್ ಆಗಿ ಸಂಸ್ಕೃತ ವರ್ಡ್ಗಳು ಇಂಗ್ಲಿಷ್ ನಲ್ಲಿ ಸೇರ್ಕೊಂಡವೆ. ಸಂಸ್ಕೃತದಿಂದ ಜರ್ಮನ್ನು, ಲ್ಯಾಟಿನ್ನು, ಅರೇಬಿಕ್ ಹೋಗಿತ್ತು, ಅಲ್ಲಿಂದ ಇಂಗ್ಲಿಷ್ ಹೋಗ್ಬಿಡೈತೆ. ಫಾರ್ ಎಕ್ಸಾಂಪಲ್, ಮಾತೃಶ್ರೀ, ಮಾತೃ ತಗೊಂಡೋಗಿ ಮದರ್ ಮಾಡ್ಕೊಬಿಟ್ರು. ನೋಡ್ರಪ್ಪ, ಒಂದ್ ಡಿಸ್ಕ್ಲೈಮರ್, ಇದು ಒಂದ್ ಥಿಯರಿ ಅಷ್ಟೇ. ಇದು ಬಿಟ್ಟು ಮತ್ತೊಂದ್ ಥಿಯರಿ ಇದೆ, ಪ್ರೋಟೋ ಇಂಡೋ ಯುರೋಪಿಯನ್ ಲ್ಯಾಂಗ್ವೇಜ್ ಅಂತ ಒಂದ್ ಲ್ಯಾಂಗ್ವೇಜ್ ಇತ್ತು. ಅಲ್ಲಿಂದ ಮೆನಿ ಆಫ್ ದಿ ಇಂಡಿಯನ್ ಲ್ಯಾಂಗ್ವೇಜಸ್, ಯುರೋಪಿಯನ್ ಲ್ಯಾಂಗ್ವೇಜಸ್ ಹುಟ್ಟಿ ಬಂದ್ವು. ಪ್ರೋಟೋ ಇಂಡೋ ಯುರೋಪಿಯನ್ ಲ್ಯಾಂಗ್ವೇಜ್ ಮದರ್ ಲ್ಯಾಂಗ್ವೇಜ್, ಇವೆಲ್ಲ ಡಾಟರ್ ಲ್ಯಾಂಗ್ವೇಜ್. ಅದಕ್ಕೆ ನಮ್ಮ ಭಾಷೆಯಲ್ಲೂ ಅವರ ಭಾಷೆಯಲ್ಲೂ ಕಾಮನ್ ವರ್ಡ್ಸ್ ಇದಾವೆ ಅಂತ ಮತ್ತೊಂದ್ ಥಿಯರಿ. ಇದು ಸಹ ಹೈಪೋಥೆಟಿಕಲ್ ಥಿಯರಿ ಅಷ್ಟೇ, ನಿಮ್ಗೆ ಯಾವ್ದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಡ್ರಪ್ಪ. ಸರಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನನ್ಸ್ತು ಅಂತ ಕಮೆಂಟ್ ಮಾಡಿ, ಒಂದ್ ಸೂಪರ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ನಂದು ಇನ್ಸ್ಟಾಗ್ರಾಮ್ ಸಕ್ಕರೆ ಪಾಕ ಅಂತ ಇದೆ, ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ದಿಸ್ ಇಸ್ ಸಕ್ಕರೆ ಪಾಕ ಸೈನಿಂಗ್ ಆಫ್ ಯು ಆಲ್. ಟೇಕ್ ಕೇರ್, ಹೋಗ್ಬಿಟ್ಟು ಬರ್ತೀನಿ. ಜಯ ಹಿಂದ್, ಜಯ ಕರ್ನಾಟಕ.